ಮುನಿರತ್ನ ಅವರು ಹನಿ ಟ್ರ್ಯಾಪ್ ಮಾಡಿಸಿ ನಾಯಕರನ್ನ ಹೆದರಿಸ್ತಾ ಇದ್ರ ಹೀಗಂತ ಒಂದಿಷ್ಟು ಗುಸುಗುಸು ಮಾತುಗಳು ನಡೀತಾ ಇದೆ ಹನಿ ಟ್ರ್ಯಾಪ್ ಮಾಡಿಸಿ ನಾಯಕರನ್ನ ಮುನಿರತ್ನ ಅವರು ಹೆದರಿಸ್ತಾ ಇದ್ರ ಫೇಕ್ ಕೇಸ್ ದಾಖಲಿಸಿ ಕಾರ್ಯಕರ್ತರನ್ನ ಬೆದರಿಸ್ತಾ ಇದ್ರ ಶಾಸಕರು ಹಾಗಾದ್ರೆ ಫೇಕ್ ಕೇಸ್ ಹನಿ ಟ್ರ್ಯಾಪ್ ಮಾಡಿಸ್ತಾ ಇದ್ರ ಬಿಜೆಪಿಯ ಮಾಜಿ ಸಚಿವರು ಬ್ಲ್ಯಾಕ್ಮೇಲ್ ಪಾಲಿಟಿಕ್ಸ್ ಮಾಡಿ ನಾಲ್ಕು ಬಾರಿ ಶಾಸಕರಾದ್ರ ಹಾಗಾದ್ರೆ ರಾಜರಾಜೇಶ್ವರಿ ನಗರದ ಹಾಲಿ ಶಾಸಕರಾಗಿರುವಂತಹ ಮುನಿರತ್ನ ಅವರ ಮೇಲೆ ಆರೋಪ ಒಂದು ಕೇಳಿ ಬರ್ತಾ ಇದೆ ಹಾಗಾದ್ರೆ ಹನಿ ಟ್ರ್ಯಾಪ್ ಮಾಡ್ತಾ ಇದ್ರ ನಿಜಕ್ಕೂ ಹಾಗಾದ್ರೆ ನಾಯಕರನ್ನ ಬೆದರಿಸ್ತಾ ಇದ್ರ ಹತ್ತು ಹಲವಾರು ಪ್ರಶ್ನೆಗಳು ಮೂಡ್ತಾ ಇದೆ ಫೇಕ್ ಕೇಸ್ ದಾಖಲಿಸಿ ಕಾರ್ಯಕರ್ತರನ್ನ ಬ್ಲ್ಯಾಕ್ಮೇಲ್ ಮಾಡ್ತಾ ಇದ್ರ ಬೆದರಿಸ್ತಾ ಇದ್ರ ಬಿಜೆಪಿಯಲ್ಲಿ ತೋಟಗಾರಿಕಾ ಸಚಿವರಾಗಿದ್ದರು ಮುನಿರತ್ನ ಅವರು ರಾಜರಾಜೇಶ್ವರಿ ನಗರದ ಹಾಲಿ ಶಾಸಕರಾಗಿರುವಂತಹ ಮುನಿರತ್ನ ಅವರು ಬ್ಲ್ಯಾಕ್ಮೇಲ್ ಮಾಡಿ ನಾಲ್ಕು ಬಾರಿ ಶಾಸಕರಾದ್ರ ಹಾಗಾದ್ರೆ ಹನಿ ಟ್ರ್ಯಾಪ್ ಕೂಡ ಇವರು ಮಾಡಿಸ್ತಾ ಇದ್ರ ಹೀಗಂತ ಒಂದು ಅವರ ಮೇಲೆ ಆರೋಪ ಕೇಳಿ ಬರ್ತಾ ಇದೆ ಇನ್ನು ಹನಿ ಟ್ರ್ಯಾಪ್ ಮಾಡೋದು ನಾಯಕರನ್ನ ಹೆದರಿಸೋದು ಮುನಿರತ್ನ ಅವರು ಮಾಡ್ತಾ ಇದ್ರ ಹಾಗಾದ್ರೆ ಕಾಂಗ್ರೆಸ್ ಸೇರಿದ ಮುನಿರತ್ನ ಬೆಂಬಲಿಗ ವೇಲು ನಾಯಕರಿಗೆ ಆರೋಪ ಮಾಡ್ತಾ ಇದ್ದಾರೆ ನಾವು ಮಾಡ್ತಾ ಇರೋದಲ್ಲ ವೇಲು ನಾಯಕ ಆರೋಪ ಮಾಡ್ತಾ ಇರುವಂತದ್ದು ಅವರ ಆಪ್ತ ವಲಯದಲ್ಲೇ ಗುರುತಿಸಿಕೊಂಡಿದ್ದಂತ ವೇಲು ನಾಯಕ ಅವರು ಈಗ ಕಾಂಗ್ರೆಸ್ ಸೇರ್ಕೊಂಡಿದ್ದಾರೆ ಮುನಿರತ್ನ ಅವರು ಕಾಂಗ್ರೆಸ್ನಲ್ಲೇ ಇದ್ದವರು ಕಾಂಗ್ರೆಸ್ನಿಂದ ಏನು 17 ಜನ ಬಾಂಬೆ ಫ್ರೆಂಡ್ಸ್ ಹೋಗಿ ಬಿಜೆಪಿ ಆಪರೇಷನ್ ಕಮಲಕ್ಕೆ ಒಳಗಾದ್ರಲ್ಲ ಅದರಲ್ಲಿ ಮುನಿರತ್ನ ಕೂಡ ಒಬ್ಬರು ಕಾಂಗ್ರೆಸ್ನಲ್ಲಿ ಇದ್ದಾಗಲೂ ಕೂಡ ಮುನಿರತ್ನ ಅವರು ಸೋಲಿಲ್ಲದ ಸರದಾರನಾಗಿನೇ ಗುರುತಿಸಿಕೊಂಡಿದ್ರು ಶಾಸಕನಾಗಿ ಗೆದ್ದಿದ್ರು ಕೂಡ ಮತ್ತೆ ಬಿಜೆಪಿಗೆ ಬಂದರು ಬಿಜೆಪಿಯಲ್ಲೂ ಕೂಡ ಒಂದು ಪ್ರಮುಖ ಖಾತೆ ಕೂಡ ಸಿಗುತ್ತೆ ಅವರಿಗೆ ತೋಟಗಾರಿಕಾ ಇಲಾಖೆಯನ್ನು ಕೊಡೋ ಸಿಗುತ್ತೆ ತೋಟಗಾರಿಕೆ ಇಲಾಖೆಯನ್ನು ಕೂಡ ನಿಭಾಯಿಸ್ತಾರೆ ಆಮೇಲೆ ಈ ವೇಲು ನಾಯಕ ಇವರು ಬಿಜೆಪಿಗೆ ಬಂದಾಗ ಈಗ ಆಟೋಮೆಟಿಕಲಿ ಇವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿದ್ದಂತಹ ವೇಲು ನಾಯಕ ಅವರು ಈಗ ಕಾಂಗ್ರೆಸ್ಸಿಗೆ ಹೋಗಿದ್ದಾರೆ ಕಾಂಗ್ರೆಸ್ಸಿಗೆ ಹೋಗಿ ಒಂದು ಬಾಂಬ್ ಸಿಡಿಸಿದ್ದಾರೆ ಈಗ ಮುನಿರತ್ನ ಅವರ ವಿರುದ್ಧವಾಗಿ ಈಗ ಒಂದು ಬಾಂಬ್ ಸಿಡಿಸಿದ್ದಾರೆ ಹನಿ ಟ್ರ್ಯಾಪ್ ಮಾಡ್ತಾ ಇದ್ರು ಬೆದರಿಸ್ತಾ ಇದ್ರು ಅಂತ ಬಿಜೆಪಿ ಶಾಸಕ ಮುನಿರತ್ನ ವಿರುದ್ಧ ಈಗ ಹನಿ ಟ್ರ್ಯಾಪ್ ಆರೋಪ ಈಗ ಕೇಳಿ ಬರ್ತಾ ಇದೆ ಜೆ ಪಿ ಪಾರ್ಕ್ ಡಾಲರ್ಸ್ ಕಾಲೋನಿಯಲ್ಲಿ ಸ್ಟುಡಿಯೋ ಇದೆ ಅನ್ನುವಂತಹ ಮಾತುಗಳು ಈಗ ಕೇಳಿ ಬರ್ತಾ ಇದೆ ಮುನಿರತ್ನ ಬೆಂಬಲಿಗನಾಗಿದ್ದಂತಹ ವೇಲು ನಾಯಕರೀಗ ಆರೋಪ ಮಾಡ್ತಾ ಇರುವಂಥದ್ದು ಅವರ ಬೆಂಬಲಿಗರೇ ಈಗ ಆರೋಪ ಮಾಡ್ತಾ ಇದ್ದಾರೆ ಕೈ ಸೇರ್ಪಡೆ ಕಾರ್ಯಕ್ರಮದಲ್ಲಿ ವೇಲು ನಾಯಕರ್ ಈಗ ಮುನಿರತ್ನ ಅವರ ವಿರುದ್ಧವಾಗಿನೇ ಈಗ ಗುಡುಗಿದ್ದಾರೆ ಮುನಿರತ್ನ ನಿರ್ಮಾಪಕನಾಗಿ ಮೊದಲ ಚಿತ್ರ ಆಂಟಿ ಪ್ರೀತ್ಸ್ ಅವರು ನಿರ್ಮಾಪಕರು ಕೂಡ ಹೌದು ಬರೀ ರಾಜಕೀಯ ಅಷ್ಟೇ ಅಲ್ಲ ಚಿತ್ರರಂಗದಲ್ಲೂ ಕೂಡ ಮುನಿರತ್ನ ಅವರು ಗುರುತಿಸಿಕೊಂಡಿದ್ದಾರೆ ಬಹಳಷ್ಟು ಹಿಟ್ ಸಿನಿಮಾ ಕೂಡ ಕೊಟ್ಟಿದ್ದಾರೆ ಮುನಿರತ್ನ ಅವರು ಮುನಿರತ್ನ ಸಚಿವರಾದ ಮೇಲೂ ಕೂಡ ವೇಲು ಬರೀ ಈ ರೀತಿಯಾದಂತಹ ಆರೋಪಗಳನ್ನು ಮಾಡ್ತಾ ಇದ್ದಾರೆ ಇನ್ನು ಹನಿ ಟ್ರ್ಯಾಪ್ ಮಾಡಿ ಹೆದರಿಸುವಂತಹ ಕೆಲಸ ಮಾಡ್ತಾರೆ ಮುನಿರತ್ನ ಇದು ವೇಲು ನಾಯಕ್ ಹೇಳ್ತಾ ಇರುವಂತಹ ಮಾತು ವಿಕಾಸಸೌಧ ವಿಧಾನಸೌಧ ಚೇಂಬರ್ನಲ್ಲಿ ಆಂಟಿಗಳೇ ಬರ್ತಾ ಇದ್ರು ಅಂತ ಹೇಳ್ತಾರೆ ಹುಡುಗಿಯರಲ್ಲ ಆಂಟಿಗಳೇ ಬರ್ತಾ ಇದ್ರಂತ ಇನ್ನು ಚುನಾವಣೆ ಎದುರಿಸೋದು ಹೇಗೆ ಅಂತ ಕೇಳಿದ್ವಿ ಅಂದ್ರೆ ಅವ್ರ ಆಂಟಿಗಳೇ ಬರ್ತಾ ಇದ್ರು ಅಂತ ಹೇಳ್ತಾರೆ ಒಂದು ಸಿನಿಮಾ ನಿರ್ಮಾಪಕ ಅಂದಮೇಲೆ ಬಹಳಷ್ಟು ಜನ ಅವ್ರನ್ನ ಭೇಟಿಯಾಗಲಿಕ್ಕೆ ಬರ್ತಾ ಇರ್ತಾರೆ ಅವ್ರು ಯಾವ ಉದ್ದೇಶಕ್ಕೆ ಬಂದಿದ್ರೋ ಇವ್ರು ಯಾವ ಉದ್ದೇಶಕ್ಕೆ ಹೇಳ್ತಾರೋ ಇನ್ನು ಮುನಿರತ್ನ ಸಚಿವರಾದ ಮೇಲೂ ಕೂಡ ಬರೀ ಆಂಟಿಗಳೇ ಬರ್ತಾ ಇದ್ರು ಅಂತ ಈಗ ವೇಲು ನಾಯಕಿಗ ಆರೋಪ ಮಾಡ್ತಾ ಇರುವಂಥದ್ದು ಯಾಕಂದರೆ ಮುನಿರತ್ನ ಅವರು ಬರೀ ರಾಜಕೀಯದಲ್ಲಷ್ಟೇ ಗುರುತಿಸಿಕೊಂಡಿಲ್ಲ ಚಿತ್ರರಂಗದಲ್ಲೂ ಗುರುತಿಸಿಕೊಂಡಿದ್ದಾರೆ ನಿರ್ಮಾಪಕನಾಗಿ ವಿಕಾಸಸೌಧ ವಿಧಾನಸೌಧ ಚೇಂಬರ್ನಲ್ಲಿ ಆಂಟಿಗಳೇ ಬರ್ತಾ ಇದ್ರು ಇದು ನೋಡಿ ವೇಲು ನಾಯಕ್ ಅವರು ಕಾಂಗ್ರೆಸ್ ಪಕ್ಷ ಸೇರ್ಪಡೆಯಾದ ನಂತರ ತುಂಬಿದ ಸಭೆಯಲ್ಲಿ ಈಗ ಅವರ ಆಪ್ತ ವಲಯದಲ್ಲೇ ಗುರುತಿಸಿಕೊಂಡಿರುವಂತಹ ಮುನಿರತ್ನ ಅವರ ವಿರುದ್ಧವಾಗಿ ವೇಲು ನಾಯಕ್ ಅವರು ಗಂಭೀರವಾದಂತಹ ಒಂದು ಆರೋಪವನ್ನು ಮಾಡ್ತಾ ಇದ್ದಾರೆ ಇಲ್ಲಿ ಆರ್ ಆರ್ ನಗರದಲ್ಲಿ ಈ ಬಾರಿ ಕುಸುಮ ಮತ್ತು ಮುನಿರತ್ನ ಅವರಿಗೆ ಸ್ಪರ್ಧೆ ಇತ್ತು ಅದರಲ್ಲಿ ಕುಸುಮ ಅವರು ಕೆಲವೇ ಅಂತರದಲ್ಲಿ ಸೋತರು ಮುನಿರತ್ನ ಅವರು ಗೆದ್ದರು ಈಗ ಅವರ ಆಪ್ತರೇ ಹೇಳ್ತಾ ಇರುವಂಥದ್ದು ನಿಂದು ಈಸ್ಟ್ ಬೆಂಗಾಲ್ ಪಿಕ್ಚರ್ ತೆಗೆದಿದ್ದೀನಿ ಕರೆಸಿ ನಾನು ಫಿಲಂ ಪ್ರೊಡ್ಯೂಸರ್ ಅಂತ ಒಬ್ಬೊಬ್ಬರನ್ನೇ ಕರೆದು ಈಸ್ಟ್ ಬೆಂಗಾಲ್ ಪಿಕ್ಚರ್ ನೀನು ತೆಗೆದಿದ್ದೀನಿ ಬೀದಿಯಲ್ಲಿ ಕೊಡ್ಬೇಕು ನನ್ನ ಜೊತೆ ಕೆಲಸ ಮಾಡ್ತೀಯ
ಅಂತ ಒಬ್ಬೊಬ್ಬರಿಗೆ ಎದುರಿಸಿದಾಗ ಏನ್ ಮಾಡ್ತಾರೆ, ಯಾರು ಒಂದೇ ಹೇಳಿದ್ರು ಎಲ್ಲರೂ ಇಲ್ಲ. ಈಗೇನು ನಾವು ಸೇರ್ಪಡೆ ಆಗಿದ್ದೀವಿ, ಯಾರು ಯಾರು ಯಾವ ಹಾಕಿದ್ರು ಸಿಗ್ಲಿಲ್ಲ, ಆತರ ಎದುರ್ತಾ ಇದ್ರು. ಅವ್ರು ಗೊತ್ತಾಯ್ತು ನಮ್ಮ ಶಾಸಕರು ನಿಜವಾದ ಕೆಲಸ ಮಾಡಿಬಿಟ್ಟು ಫಿಲಂ ಅದು ಪ್ರೊಡ್ಯೂಸ್ ಮಾಡ್ತಾ ಇದ್ರು, ಅದನ್ನ ಬಿಟ್ಟು ಎಲ್ಲರೂ ಜನರನ್ನು ಎದುರಿಸಕ್ಕೆ ಈಸ್ಟ್ಮನ್ ಕಲರ್ ಪಿಕ್ಚರ್ಸ್ ಪರ್ಸನಲ್ ಆಗಿ ತಗೊಂತಾರೆ ಅಂತ. ಅದಕ್ಕೆ ಒಂದು ಎರಡು ಮೂರು ಸ್ಟುಡಿಯೋ ಸೆಟಪ್ ಮಾಡಿಕ್ಕಿದ್ರು ಇಲ್ಲಿ ಜೆ ಪಿ ಪಾರ್ಕ್ ಒಂದು ಸ್ಟುಡಿಯೋ, ವಿದ್ಯಾನಗರದಲ್ಲಿ ಒಂದು ಸ್ಟುಡಿಯೋ. ಯಾರಾದರೂ ಅವ್ರಿಗೆ ಏನಾದ್ರು ಡೌಟ್ ಬಂದ್ರೆ ಹೆಣ್ಮಕ್ಳನ್ನ ಅವ್ರು ಸವಾಸ ಮಾಡಿಸಿ ಫೋನಲ್ಲಿ ಡ್ರಾಪ್ ಮಾಡಿಸಿ ಅಲ್ಲಿ ಡ್ರಾಪ್ ಮಾಡಿಸೋದು ಇಂಥವ್ ಕೆಲಸ ತಿಳಿಸಿದ್ರು. ಅವ್ರು ನಾನು ಯೋಚನೆ ಮಾಡಿದೆ ಮುಂಡ್ರತ್ ನಮ್ಮ ಅವ್ರು ಫಸ್ಟ್ ಸಿನಿಮಾ ಅವ್ರು ಪ್ರೊಡ್ಯೂಸ್ ಮಾಡಿದ್ದು ಆಂಟಿ ಪ್ರಿನ್ಸ್. ಆ ಚಲನ ಪಿಕ್ಚರ್ ಫಸ್ಟ್ ಪ್ರೊಡ್ಯೂಸರ್ ಮಾಡಿದ್ರು ಆಂಟಿ ಪ್ರಿನ್ಸ್ ಡೇ ಅಂತ ಹೇಳಿದ್ರು. ಅವ್ರ ಮಿನಿಸ್ಟರ್ ಆದ್ಮೇಲೆ ನಾನು ಕಂಡಿದ್ದು ಯಾವಾಗಾದ್ರೂ ಅವ್ರು ಮಿನಿಸ್ಟರ್ ಚೇಂಬರ್ ಹೋಗ್ಲಿ ಅವ್ರು 4 ಗಂಟೆಗೆ ಬಂದಿರೋ. ಇದು ಅವ್ರು ಮಾಡಿದ ಕೆಲಸ ಮಿನಿಸ್ಟರ್ ಅಂತ ಹೇಳಿದ್ರೆ. ನಾವು 6 ಕೋಟಿ ಕನ್ನಡಿಗರಿದ್ದೀವಿ, ನಾವು 6-7 ಕೋಟಿ ಜನ ಜನಸಂಖ್ಯೆ ಇದೆ. ಒಂದೇ ಒಂದು ಇದೆ ಅವ್ರಿಗೆ 365 ದಿನ ದುಡ್ಡು ನಮ್ಮ ಟೈಮ್ ಸಾಲ ಒಬ್ಬ ಮಿನಿಸ್ಟರ್ ಅಂತ ಹೇಳಿದ್ಮೇಲೆ ಅಷ್ಟು ಕೆಲಸ ಇರ್ತವೆ ನಮಗೆ. ಹಂಗಾಗಿ ನಾವು ಇವ್ರನ್ನ ಕಂಡಾಗ ಯಾವಾಗಲಿ ವಿಧಾನಸೌಧದಲ್ಲಿ 4-5 ಆಂಟಿಗಳಿರೋರು, ಇಲ್ಲೊಂದು ಆಫೀಸ್ ಐತೆ, ಅಲ್ಲೊಂದು 2-3 ಬಿದ್ದಿರೋರು, ಅಜ್ಜೆಯಲ್ಲಿ ಡಾಲಸ್ ಕಾಲೇಜಲ್ಲಿ ಒಂದು ಆಫೀಸ್ ಐತೆ, ಅವ್ರ ಮುಖ ನೋಡ್ಕೊಂಡು ದರ್ಶನ ಮಾಡ್ಕೊಂಡು ನಾವು ಈಚೆ ಬರ್ತೀವಿ ಅಂತ ಕೇಳಾಗಿಲ್ಲ ಮಾಡಂಗಿಲ್ಲ. ಇದೇ ಅವ್ರು 3 ವರ್ಷದ ಮಾಡಿದಂಥ ಅಭಿವೃದ್ಧಿ. ಹಂಗಾಗಿ ಇದು ವಿಚಾರಗಳೆಲ್ಲ ತಿಳಿದು ನಾವು ಸಿಕ್ಕಾಪಟ್ಟೆ ಬೇಸತ್ತೋಗಿದ್ರಿ. ಲಾಸ್ಟ್ ನಮ್ಗೆ ಹೇಳಿದ್ರು ಬೇರೆ ಏನಾದ್ರು ಕ್ಯಾನ್ಸಲ್ ಮಾಡಿದೆ ಅಂದ್ರೆ ಅವ್ರಿಗೆ ಒಂದು ಪಿಕ್ಚರ ಇದೆ ಅಂತ. ನಾನು ಯೋಚನೆ ಮಾಡಿದೆ ನಾನು ಯಾವಾಗ ಆಕ್ಟ್ ಮಾಡಿದ್ದೀನಿ, ಯಾವ ಫಿಲಮ್ ಅಲ್ಲಿ ಆಕ್ಟ್ ಮಾಡಿದ್ದೀನಿ ನನ್ಗೆ ಗೊತ್ತಿಲ್ಲ ಅಂತ. ಏನಕ್ಕೂ ಡೌಟ್ ಬಿದ್ದು ನಮ್ಮ ಮನೇಲಿ ಹೇಳಿದೆ ಮುಂಡಾದ ಎಲ್ಲಾರು ಒಂದು ಚಿಮ್ಚ ಚಿಕ್ಕ ಚಿಕ್ಕದ ಯಾವ್ದೊಂದು ಪಿಕ್ಚರ್ ಬಿಗ್ ಪಿಕ್ಚರ್ ತೆಗಿತಾರಂತೆ. ನಂದು ಹೇಳಿ ಅಂತ ಹೇಳಿದ್ರೆ ಮೋಸ್ಟ್ಲಿ ಆ ಮೂವ ಏನೋ ಡಿ ಟಿ ಎಸ್ ಏನೋ ಮಾಡ್ತಾರಲ್ಲ ಕಂಪ್ಯೂಟರ್ ಸೆಂಟರ್ ಮುಖ ಎತ್ಬಿಟ್ಟು ಮಾಡಿ ಕಂಪ್ಯೂಟರ್ ಡಿಸೈನ್ ಮಾಡಿ ಏನೋ ಬಿಟ್ಟಿರ್ತಾರೆ ಏನೋ ಗೊತ್ತಿಲ್ಲ, ಹಂಗಾಗ ತೋರ್ಸ್ಬಿಟ್ಟಿ ನಂಬಿಟ್ಟೆ ಅಂತ. ನಮ್ಮ ಮನೆಯವ್ರು ಹೇಳಿದ್ರು ನಿಜವಾಗಿ ಏನಾದ್ರು ಮಾಡಿದ್ರಿ ಮಾಡಿದ್ದೀಯ ಅಂತ. ಆನೇ ಮಾಡಿ ಯಾವುದೇ ಮಾಡಲಿಲ್ಲ ಅಂತ. ಆದ್ರೂ ನಮ್ಮ ಹೆಂಗಸರು ಮಾತಾಡಿದ್ರು ಗಂಡಸರು ನಂಬಂಗಿಲ್ಲ, ಅಕಸ್ಮಾತ್ ಏನಾದ್ರು ಹಾಕಿದ್ರು ಮುಂದಿನ ಪಿಕ್ಚರ್ ಕಳಿಸಿ ಕೊಡಬೇಡ ಅಂದ್ರು. ಮುಂದಿನ ಸಿಂಗರ್ ಕಳಿಸಿ ಕೊಡಬೇಡ, ಈ ಒಂದೇ ಪಿಕ್ಚರ್ ಇರಲಿ ಅಂತ. ದಯವಿಟ್ಟು ತಾಯಿ ನಾನು ಒಂದು ಪಿಕ್ಚರ್ ಲಾಕ್ ಮಾಡಲಿಲ್ಲ, ಏನೋ ಎಡಿಟ್ ಏನೋ ಮಾಡಿದ್ರು ನಿನ್ ಸೆನ್ಸ್ ಹೆದರಿಕೆ ಆಗ್ತಾ ಇದೆ, ಭಯ ಆಗ್ತಾ ಇದೆ, ಹೆಂಗೆ ನಾವು ಎಲೆಕ್ಷನ್ ಹೋಗೋದು ಅಂತ. ಆಮೇಲೆ ಅವ್ರು ಸ್ವಲ್ಪ ಮಂದ್ರ ಇಟ್ಕೊಂಡಿದ್ರು ಕೆಲವೊಂದು ಕಾರ್ಪೊರೇಟ್ಗಳು ಕರೆಸಿ ಎದುರಿಸೋದು ನಿಂದು ಈಸ್ಟ್ ಬೆಂಗಲ್ ಎಲ್ಲ ಪಿಕ್ಚರ್ ತೆಗೆದಿದ್ದೀನಿ. ಕಾರ್ಪೊರೇಟ್ಗಳನ್ನ ಕರೆಸಿ ಆ ಫಿಲಮ್ ಪ್ರೊಡ್ಯೂಸರ್ ಅಲ್ಲ ಒಬ್ಬೊಬ್ಬರನ್ನೇ ಕರೆದು ಈಸ್ಟ್ ಬೆಂಗಲ್ ಎಲ್ಲ ಪಿಕ್ಚರ್ ನೀನು ತೆಗೆದಿದ್ದೀನಿ, ಬೀದಿಯಲ್ಲಿ ಕೊಡ್ಬೇಕಾದ್ರೆ ನನ್ನ ಜೊತೆ ಕೆಲಸ ಮಾಡ್ತೀಯ ಅಂತ ಒಬ್ಬೊಬ್ಬರಿಗೆ ಎದುರಿಸಿದಾಗ ಏನ್ ಮಾಡ್ತಾರೆ, ಯಾರು ಒಂದೇ ಹೇಳಿದ್ರು ಎಲ್ಲರೂ ಇಲ್ಲ. ಈಗೇನು ನಾವು ಸೇರ್ಪಡೆ ಆಗಿದ್ದೀವಿ, ಯಾರು ಯಾರು ಯಾವ ಹಾಕಿದ್ರು ಸಿಗ್ಲಿಲ್ಲ, ಆತರ ಎದುರ್ತಾ ಇದ್ರು. ಅವ್ರು ಗೊತ್ತಾಯ್ತು ನಮ್ಮ ಶಾಸಕರು ನಿಜವಾದ ಕೆಲಸ ಮಾಡಿಬಿಟ್ಟು ಫಿಲಂ ಅದು ಪ್ರೊಡ್ಯೂಸ್ ಮಾಡ್ತಾ ಇದ್ರು, ಅದನ್ನ ಬಿಟ್ಟು ಎಲ್ಲ ಜನರನ್ನು ಎದುರಿಸಕ್ಕೆ ಈಸ್ಟ್ಮನ್ ಕಲರ್ ಪಿಕ್ಚರ್ಸ್ ಪರ್ಸನಲ್ ಆಗಿ ತಗೊಂತಾರೆ ಅಂತ. ಅದಕ್ಕೆ ಒಂದು 2-3 ಸ್ಟುಡಿಯೋ ಸೆಟಪ್ ಮಾಡಿಕ್ಕಿದ್ರು ಇಲ್ಲಿ ಜೆ ಪಿ ಪಾರ್ಕ್ ಒಂದು ಸ್ಟುಡಿಯೋ, ವಿದ್ಯಾನಗರದಲ್ಲಿ ಒಂದು ಸ್ಟುಡಿಯೋ. ಯಾರಾದರೂ ಅವ್ರಿಗೆ ಏನಾದ್ರು ಡೌಟ್ ಬಂದ್ರೆ